ಮಾಡ್ಕೊ. ಎಷ್ಟು ಎಚ್ ಪಿ ಇದು? 28 ಎಚ್ ಪಿ. ಎಷ್ಟು ಲಕ್ಷ? 6.5. ಗಂಟೆಗೆ 2 ಲೀಟ್ರ್ ತಗುತ್ತೆ. ಗಂಟೆಗೆ 2.5 ಲೀಟ್ರು. ರೋಟ್ರಿಗಾದರೆ ನೇಗ್ಗಳಿಗಾದರೆ 2.25. ಗಾಡಿ ಬಂದು 2022 ಮಾಡಲು. ಓಕೆ. ಹುಣಸೂರು ಶೋರೂಮ್. ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತಾರಾ? ಸರ್ವಿಸ್ ಎಲ್ಲ ಪರವಾಗಿಲ್ಲ. ರೋಟ್ರಿ ಬಗ್ಗೆ ಹೇಳಿ. ರೋಟ್ರಿ ಫಿನಿಶಿಂಗ್ ಏನು ಪರವಾಗಿಲ್ಲ ಒಟ್ಟಿಗೆ. ಉಬ್ಬಟ್ಟ ಗಾಡಿ ಎಷ್ಟು ಬ್ಲೇಡ್ ಇದು? 20 ಬ್ಲೇಡು. ಗಂಟೆಗೆ ಎಷ್ಟು ಕುಡಿಯುತ್ತೆ ಅಂದರೆ ಡೀಸೆಲ್ ರೋಟ್ರಿಗೆ? ಗಂಟೆಗೆ 2.5. 2.5. ಓಕೆ. ಎಷ್ಟು ಗಂಟೆಗೆ ನೀವು ತಗೊಳ್ಳೋದು ಚಾರ್ಜ್? 800. ಫುಲ್ ಆಗ್ರೋ. ಆಯಿಲೆಲ್ಲ ಎಷ್ಟು ಗಂಟೆಗೆ ಚೇಂಜ್ ಮಾಡಿಸ್ತೀರಾ ರೋಟ್ರಿ ಇದು? 250 ಗಂಟೆ. ಓಕೆ. ಅದೆಷ್ಟು ಇಲ್ಲಿ ಎಷ್ಟು ಲೀಟ್ರ್ ಹಿಡಿತದೆ ಟಾಪಲ್ಲಿ? 7 ಲೀಟ್ರು. ಡ್ರಮ್ದು 3 ಲೀಟ್ರು. ರೋಟವೇಟರು ಸಿಗಟ್ಟೈತೆ, ಬಿಡಿಸ್ಬೇಕು. ಬನ್ನಿ. 3 ಸಿಲಿಂಡ್ರ್ ಗಾಡಿ. ಓಕೆ. ಆನ್ ರೋಡ್ ಎಷ್ಟಾಯಿತು ಪ್ರೈಸು ದುಡ್ಡು? 6.5 ಲಕ್ಷ. ಓಕೆ. ಪರವಾಗಿಲ್ಲ, ಚೆನ್ನಾಗಿ ಮೈಲೇಜ್ ಬರುತ್ತಾ? ಪರವಾಗಿಲ್ಲ. ಓಕೆ, ಥ್ಯಾಂಕ್ ಯು ಅಣ್ಣ.